ಎಲ್ಲ ಬಂದು ಅಧಿಕಾರ ಮಾಡಿದ್ರು. ಸೊ ಇವರಿಗೆ ಯಾವತ್ತು ಜನ ಆಶೀರ್ವಾದ ಮಾಡಿಲ್ಲ ಅನ್ನೋದಷ್ಟೇ ನನ್ನ ಪಾಯಿಂಟ್. ಇವ್ರಿಗೆ ಆಶೀರ್ವಾದನೇ ಮಾಡಿಲ್ಲ ಯಾವಾಗಲೂ ಕೂಡ. ಹಾಗಾಗಿ ಅಧಿಕಾರಕ್ಕೆ ಬಂದ ಮೇಲೆ ಮಾಡಬಾರ್ದಲ್ಲ ಮಾಡಿ ಇವತ್ತು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮಾಡಲಿ, ಜನ ತೀರ್ಮಾನ ಮಾಡ್ತಾರೆ, ಮಾಡಿದ್ದಾರೆ, ಮಾಡೋಣ. ಇವರು ಈಗ ಮಾನ್ಯ ಅಧ್ಯಕ್ಷರೇ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ವಿರೋಧ ಪಕ್ಷದ ಕೆಲಸ ಮಾಡಬೇಕು. ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕಾದ್ರೆ ವಿರೋಧ ಪಕ್ಷ ರೂಲಿಂಗ್ ಪಾರ್ಟಿ ಒಂದೇ ಗಾಲಿ ಚಕ್ರಗಳು. ವಿರೋಧ ಪಕ್ಷ ಸ್ಟ್ರಾಂಗ್ ಆಗಿದ್ರೆ ಸರ್ಕಾರವನ್ನು ಕೂಡ ಚೆನ್ನಾಗಿ ಕೆಲಸ ಮಾಡ್ತದೆ. ವಿರೋಧ ಪಕ್ಷ ವೀಕ್ ಆಗಿದ್ರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ, ಸರ್ಕಾರವನ್ನು ಕೂಡ ಎಚ್ಚರಿಕೆಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಸೊ ದಿಸ್ ಇಸ್ ಎ ಫ್ಯಾಕ್ಟ್. ಸೊ ನಾವು ಇವತ್ತು ಜನಗಳಿಗೆ ಅನೇಕ ಭರವಸೆಗಳನ್ನ ಅನೇಕ ಆಶ್ವಾಸನೆಗಳನ್ನ ಕೊಟ್ಟಿದ್ದೀವಿ. ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅಧಿಕಾರಕ್ಕೆ ಬಂದಿದ್ದಾರೆ. ಅವರು ಹೇಳಿದ್ರು, ಹಿಂದೆ ಅನೇಕ ಭಾಗ್ಯಗಳು ಕೊಟ್ರಿ, ಅನೇಕ ಭಾಗ್ಯಗಳು ಕೊಟ್ರಿ, ಆದರೂ ಸೋತ್ರಿ ಅಂತ ಹೇಳಿ. ಸೋತಿರೋದು ನಿಜ. 2018 ಯು ಆರ್ ಡಿಫೀಟೆಡ್. ಆದ್ರೆ ನಿಮ್ಗೆ ಜನ ಓಟ್ ಕೊಟ್ಟಿದ್ರ? ಇಲ್ಲ. ದೇರ್ ಇಸ್ ಎ ಫ್ರಾಕ್ಚರ್ಡ್ ವರ್ಡಿಕ್ಟ್ 104. ದೇರ್ ಇಸ್ ಎ ಫ್ರಾಕ್ಚರ್ಡ್ ವರ್ಡಿಕ್ಟ್. ಜನ ಯಾರಿಗೂ ಆಶೀರ್ವಾದ ಮಾಡಿರ್ಲಿಲ್ಲ, ನಮಗಂತೂ ಮಾಡಿರ್ಲಿಲ್ಲ. ಬಿಕಾಸ್ ನಾವು 80 ಜನ ಗೆದ್ದಿದ್ದು, ನಾವು ಮಾಡಿರ್ಲಿಲ್ಲ, ಸೋತಿದ್ದೀವಿ. ನಾವು ಒಪ್ಕೊಂಡಿದ್ದು ಜನರ ತೀರ್ಮಾನ ಒಪ್ಕೊಂಡಿದ್ದು. ನೀವು ಒಪ್ಕೊಂಡ್ರ? ಜನರ ತೀರ್ಪು ಒಪ್ಕೊಂಡಿದ್ರ? ನಾವು ಒಪ್ಕೊಂಡಿದ್ದು ಇಲ್ಲ. ಪ್ಲೀಸ್ ಸರ್, ನಾವು ಒಪ್ಕೊಂಡಿದ್ದು ಅಲ್ಲ ಸರ್. ಅಲ್ಲ, ಇವರು ತೀರ್ಪು ಒಪ್ಕೊಂಡಿದ್ರೆ ಸಮ್ಮಿಶ್ರ ಸರ್ಕಾರ ಮಾಡ್ತಿರ್ಲಿಲ್ಲ. ಆ ತೀರ್ಪಿನ ವಿರುದ್ಧ ಇಲ್ಲಿ ಚುನಾವಣೆಗಿಂತ ಮುಂಚೆ ಭಾರಿ ವಿರೋಧಗಳನ್ನ ಮಾಡಿ ಯಾಕೆ ಒಪ್ಕೊಳ್ಳಿಲ್ಲ ಅಂತಂದ್ರೆ ಕೋಮುವಾದಿ ಸರ್ಕಾರ ಅಧಿಕಾರಕ್ಕೆ ಬರಬಾರ್ದು. ಕೋಮುವಾದಿ ಪಕ್ಷಗಳು ಅಧಿಕಾರಕ್ಕೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಒಪ್ಕೊಳ್ಳಿಲ್ಲ. ನಾವು ಅಲ್ಲ, ನೀವು ಹೋಲ್ಸೇಲ್ ಕೋಮುವಾದಿಗಳು ಬಂದ್ರೆ ರಾಜ್ಯ ಶಾಂತಿಯಿಂದ ಮುಖ್ಯಮಂತ್ರಿ ಸಮ್ಮಿಶ್ರ ಸರ್ಕಾರ ಈಗ ಪ್ರತಿಪಕ್ಷ ಚರ್ಚೆ ಮಾಡಿದ್ರೆ ಎಷ್ಟು ಕೂಡ ಚರ್ಚೆ ಮಾಡಿದ್ರೆ ಹೋಗ್ಬಹುದು. ಅಲ್ಲ ಎಲ್ಲ ಏನು ಈಗ ನೋಡಿ, ಪ್ರತಿಯೊಂದು ವಿಚಾರ ಕೂಡ ಪ್ರಜಾಪ್ರಭುತ್ವ ರೀತಿಯಲ್ಲಿ ಮ್ಯಾಂಡೇಟ್ ಬಂದಾಗಲೇ ಅಧಿಕಾರ ಬರ್ಲಿ, ನಾವು ಮಾಡೇ ಇಲ್ಲ ಅನ್ನೋದು ಚರ್ಚೆ ಮಾಡ್ಲಿಕ್ಕೆ ಸರ್ಕಾರದಲ್ಲಿ ಇದ್ರೆ ಮಂತ್ರಿಗಳಾಗಿ ಗೌರವರ ಹತ್ರ ಹೋಗಿ ಸರ್ಕಾರ ಮಾಡಿದ್ದು ಈಗ
ಪ್ಲೇನ್. ಅದಾದ್ಮೇಲೆ ಅದಾದ್ಮೇಲೆ ಅಶೋಕ್ ನಾರಾಯಣ, ಅಶೋಕ್ ನಾರಾಯಣ, ಅಶೋಕ್ ನಾರಾಯಣ ನೀವು ಕೂತ್ಕೊಳ್ಳಿ ಪ್ಲೇನ್. ಅಶೋಕ್ ಕಾಂಗ್ರೆಸ್ ಚರ್ಚೆ ಮಾಡಿದ್ರು ಈಗ ಚರ್ಚೆ ಮಾಡಿದ್ರು ಈಗ ಚುನಾವಣೆ ರಿಸಲ್ಟ್ ಈಗ ಚುನಾವಣೆ ರಿಸಲ್ಟ್ ಪ್ರಿಯಾಂಕ್ ಅವ್ರೆ, ಎಂ ಬಿ ಪಾಟೀಲ್ ಅವ್ರೆ, ಆಯ್ತು ಈಗ ಪ್ರಿಯಾಂಕ ಪ್ರಿಯಾಂಕ್ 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 ಅವ್ರೆ ಆಯ್ತು ನೀವು ಮುಖ್ಯಮಂತ್ರಿ ನೀವು ಈಗ ನೀವು ನೋಡಿ ನೀವು ಮತ್ತೆ ಅವ್ರು ಮತ್ತೆ ಮಾತಾಡ್ತಾರೆ. ಇದೇ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ಆಗ್ತಾ ಇಲ್ಲಿ ಇಲ್ಲಿ ಮುಖ್ಯಮಂತ್ರಿ ಆಯ್ತು ನೀವು ಬ್ಯಾಂಕ್ ಕೂತ್ಕೊಳ್ಳಿ ಈಗ ಕೂತು ಎಲ್ಲರಿಗೆ ವಿಷಯ ಎಲ್ಲರಿಗೆ ಗೊತ್ತಿದೆ, ಎಲ್ಲಾ ವಿಚಾರಗಳು ರಾಜ್ಯಕ್ಕೆ ಎಲ್ಲಾ ಜನರಿಗೆ ಗೊತ್ತಿದೆ. ಈಗ ಅಲ್ಲಿ ಸ್ಪಷ್ಟವಾಗಿ ಉತ್ತರ ಕೊಡದಾಗೆ ಉತ್ತರ ಕೊಡುವಂತ ಅವಕಾಶ ಆಗ್ಲಿ.